ಏನ್ ಏನಿದು ಅವತಾರ ಅಮ್ಮ ಗಂಡನ್ ಕಡೆಯವ್ರು ಬಂದು ಹೋದ್ರ ಮಳೆ ನೆನ್ಕೊಂಡ್ ಬಂದಿದ್ಯಲ್ಲ ಬುದ್ಧಿ ಇದೆಯಾ ನಿನ್ಗೆ ಏನು ನಿಮ್ ಯಜಮಾನ್ರು ಹಾ ಹೂ ಅಂತ ಕೂಗಾಡ್ತಿದಾರ ಒಳಗ್ ಗೊತ್ತಾಗುತ್ತೆ ಬಿಡಮ್ಮ ನಾನ್ ಮಸ್ಕ ಹೊಡೆದೆಲ್ಲ ಸರಿ ಮಾಡ್ತೀನಿ ಹೌದು ಗಂಡನ್ ಕಡೆಯವ್ರು ಎಲ್ಲ ತಿಂತೇಗ್ ಹೋದ್ರ ಇಲ್ಲ ನನ್ಗೇನಾದ್ರು ಒಂಚೂರು ಬಾಯ್ ಮುಚ್ಕೊಂಡ್ ಬಾರೆ ಸ್ವಲ್ಪನಾದ್ರೂ ಮರ್ಯಾದೆ ಜವಾಬ್ದಾರಿ ಇದ್ರೆ ತಾನೆ ಚಿಕ್ಕ ಮಕ್ಕಳ ತರ ಮಳೆ ನೆನ್ಕೊಂಡ್ ಬಂದಿದ್ದಾಳೆ ಏನೋ ಒಳ್ಳೆಯವರಾಗಿದ್ದಕ್ಕೆ ಇಷ್ಟೊತ್ತು ತಾಳ್ಮೆಯಿಂದ ಕೂತಿದ್ರು ಬೇರೆಯವರಾಗಿದ್ರೆ ನೀವು ಸಾಕು ನಿಮ್ ಮಗಳು ಸಾಕು ಅಂತ ಎದ್ದು ಹೋಗ್ತಾ ಇದ್ರು ಈಗ ಹೇಳಿ ಏನ್ ಪ್ರಯೋಜನ ಬೆಳೆಸುವಾಗ್ಲೇ ದಂಡಿಸ್ ಬೆಳೆಸ್ಬೇಕಿತ್ತು ಅವ್ರು ನಿನ್ನ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕಂತೆ ಅದಕ್ಕೆ ಅಷ್ಟೊತ್ತಿಂದ ಕಾಯ್ತಿದ್ದಾರೆ ಅವ್ರ ಹತ್ರ ಸ್ವಲ್ಪ ಮರ್ಯಾದೆಯಾಗಿ ಮಾತಾಡು ತರ್ಲೆ ಮಾಡ್ಬೇಡ ಇಷ್ಟೊತ್ತು ಕಾಯಿಸಿದಕ್ಕೆ ಕ್ಷಮೆ ಕೇಳು ಗೊತ್ತಾಯ್ತಾ ಹೋಗು ಕ್ಷಮೆ ಕೇಳಲ್ಲ ಯಾಕೆಂದ್ರೆ ನಾನ್ ಮಾಡಿದ ತಪ್ಪು ಅಂತ ನನಗನ್ಸಲ್ಲ ನನಗಿದೆಲ್ಲ ಹಿಡ್ಸಲ್ಲ ಈ ಹೆಣ್ಣು ನೋಡೋದು ಸಂತೆಯಲ್ಲಿ ದನಗಳನ್ನ ನೋಡೋ ತರ ಇರುತ್ತೆ ಅಪ್ಪನ ಹತ್ರ ಎಷ್ಟು ಹೇಳಿ ನೋಡಿದೆ ಅವ್ರಿಗೆ ಅರ್ಥ ಆಗ್ಲಿಲ್ಲ ಅದಕ್ಕೆ ನಿಮ್ಮನ್ನ ನಿಮ್ಮ ಮನೆಯವ್ರನ್ನ ಅವಮಾನ ಮಾಡ್ಬೇಕು ಅಂತ ನಾನು ಈ ರೀತಿ ನಡ್ಕೊಳ್ಳಿಲ್ಲ ನಮ್ಮಅಪ್ಪ ಅಮ್ಮ ನಾನು ಒಳ್ಳೆ ಹುಡುಗಿ ಬುದ್ಧಿವಂತೆ ಸಂಸಾರಕ್ಕೆ ತಕ್ಕ ಹೆಣ್ಣು ಹಾಗೆ ಹೀಗೆ ಅಂತ ತುಂಬ ಹೇಳಿರ್ತಾರೆ ಆದರೆ ನಾನು ಆ ರೀತಿ ಇಲ್ಲ ನನ್ನ ಹತ್ರ ತುಂಬ ಕೊರತೆ ಇದೆ ಕೋಪ ಹಠ ಅಹಂಕಾರ ಈಗೋ ಎಲ್ಲ ಇದೆ ಜವಾಬ್ದಾರಿ ಇಲ್ಲ ಅಕ್ರೆ ಇಲ್ಲ ಹೀಗೆ ತುಂಬ ಇದನ್ನೆಲ್ಲ ಯಾಕೆ ನಿಮ್ಮ ಹತ್ರ ಹೇಳ್ತಿದ್ದೀನಿ ಅಂದರೆ ನನ್ನ ಬಗ್ಗೆ ನೀವು ಚೆನ್ನಾಗಿ ತಿಳ್ಕೊಳ್ಳಿ ಅಂತ ನಾನು ನಿಮಗೆ ಒಳ್ಳೆ ಹೆಂಡತಿಯಾಗಿರ್ತೀನಿ ಅಂತ ನನಗನ್ಸಲ್ಲ ನಾನು ಹೇಳೋದೆಲ್ಲ ಹೇಳಿಬಿಟ್ಟೆ ಇಷ್ಟರ ಮೇಲೂ ನೀವೇನಾದರೂ ಹೇಳೋದಿದೆಯಾ ನೀ ನನ್ನ ತುಂಬ ಹಿಡ್ಸಿದ್ಯಾ ನನ್ ಚಿನ್ನ ಈಗ ನನಗೆ ಎಷ್ಟು ಸಂತೋಷವಾಗ್ತಿದೆ ಗೊತ್ತಾ ಭವಾನಿ ಅಳಿ ಅಂದ್ರು ನಿನ್ಗೇನ್ ಅನಿಸ್ತು ಈ ಸಂಬಂಧ ನನಗೆ ತುಂಬಾ ಹಿಡ್ಸಿದೆ ರೀ ಅಪ್ಪ ಅಪ್ಪ ನಂಗೂ ತುಂಬಾ ಹಿಡ್ಸಿದ್ರು ಚೆನ್ನಾಗಿ ಓದಿದ್ದಾರೆ ಒಳ್ಳೆ ಕೆಲಸ ಬೇರೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಡಾಕ್ಟರ್ ತಗೊಳಕ್ಕೆ ಥೀಸಿಸ್ ನ ಸಬ್ಮಿಟ್ ಮಾಡಿದಾರಂತೆ ನಾನಾಗ್ಲೇ ಅವರನ್ನ ಭಾವ ಅನ್ಬಿಟ್ಟೆ ಇವಳು ಲೇಟ್ ಆಗಿ ಮನೆಗೆ ಬಂದ್ರು ಅಳಿಯಂದ್ರು ಎಷ್ಟು ತಾಳ್ಮೆಯಿಂದ ಕಾಯ್ಕೊಂಡಿದ್ರು ಅವ್ರ ಮನೆಯವರು ಅಷ್ಟೇ ಎಷ್ಟು ತಾಳ್ಮೆಯಿಂದ ಕೂತಿದ್ರು ದಿವ್ಯಾಗಂತೂ ಒಳ್ಳೆ ಜೋಡಿ ಮಾ ಅದಕ್ಕೆ ಈ ಸಂಬಂಧನ ನಿರಾತಂಕವಾಗಿ ಒಪ್ಕೊಂಡಿದ್ರು ಒಳ್ಳೆ ಕೆಲಸ ಮಾಡಿದ್ದೀರಾ ಅಪ್ಪ ಈಗಲೇ ಡೇಟ್ ಫಿಕ್ಸ್ ಮಾಡಿದ್ರೆ ಛತ್ರ ಬುಕ್ ಮಾಡ್ಬಿಡ್ಬೋದು ಪ್ರಸಾದ್ ಅವರಿರೋ ಅವಸರದಲ್ಲಿ ಅವರು ಛತ್ರ ಕಾಯೋ ಹಾಗೆ ಕಾಣಿಸ್ತಾ ಇಲ್ಲ ಗಂಟೆ ಎಸ್ ಅನ್ಬಿಟ್ರೆ ಈಗಲೇ ಹಾಕಂಗ್ ತಾಳಿ ಕಟ್ಟಿ ಕರ್ಕೊಂಡು ಹೋಗ್ಬಿಡ್ತಾರೆ ನಮ್ಗೆಲ್ಲ ಒಪ್ಗೇನೆ ಆದ್ರೆ ದಿವ್ಯಾಗ ಒಪ್ಗೇನ ಅಂತ ನೀವ್ಯಾರು ಕೇಳಲೇ ಇಲ್ವಲ್ಲ ಏನಮ್ಮ ದಿವ್ಯಾ ನಿನಗೂ ಒಪ್ಗೆ ತಾನೆ ನನಗೊಪ್ಗೆ ಇಲ್ಲ ನೀವು ಬೇರೆ ಅವಳು ಹೋಗಿ ಕೇಳ್ತಿದ್ದೀರಲ್ಲ ಇವಳು ಯಾವಾಗ್ಲೂ ಹೀಗೇನೆ
ಅವರಲ್ಲಿ ಏನ್ ಕೊರತೆ ಕಂಡೆ? ಅವರೆಷ್ಟು ಇಂಟೆಲಿಜೆಂಟ್ ಗೊತ್ತಾ, ನಿನ್ನ ನೋಡಿದ ತಕ್ಷಣ ಒಪ್ಕೊಂಡಿದ್ದಾರೆ ತಾನೆ, ಒಳ್ಳೇದೆಲ್ಲ ನಿಂಗೆ ಹಿಡಿಸತ್ತೆ. ಅವ್ರು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಪರ್ಸನಲ್ ಮ್ಯಾನೇಜರ್ ಆಗಿದ್ದಾರೆ ಗೊತ್ತಾ? ಹೌದು, ನಿನ್ ಯಾಕೆ ಅವ್ರು ಹಿಡಿಸ್ತಿಲ್ಲ? ನನಗೆ ಹಿಡಿಸಿಲ್ಲ ಅಂದ್ರೆ ಹಿಡಿಸಿಲ್ಲ ಅಷ್ಟೇ. ಅವ್ರು ಒಳ್ಳೆ ವ್ಯಕ್ತಿ ಅಂತ ನನ್ಗನ್ಸುತ್ತೆ. ಹಾಗಾದ್ರೆ ನೀನೇ ಮದುವೆ ಮಾಡ್ಕೋ. ದಿವ್ಯಾ, ಅವ್ರ ನಿನ್ ಯಾಕೆ ಹಿಡಿಸಿಲ್ಲ ಅಂತ? ನನಗೀಗ್ಲೇ ಮದುವೆ ಬೇಡ. ಚಿಕ್ಕ ಮಗು ತರ ಆಡ್ಬೇಡ. ನೀವು ಅಷ್ಟೇ, ನನ್ನ ಚಿಕ್ಕ ಮಗು ತರ ನೋಡ್ಬೇಡಿ. ನನ್ನ ಹೆಚ್ಚಿಗೂ ಸ್ವಲ್ಪ ಬೆಲೆ ಕೊಡಿ. ನನಗೀಗ್ಲೇ ಮದುವೆ ಬೇಡ. ಮತ್ ಯಾವಾಗ ಆಗ್ತೀಯಾ? ಯಾವಾಗ ಆಗ್ಬೇಕು ಅನ್ಸುತ್ತೆ ಅವಾಗ ಆಗ್ತೀನಿ. ಹೌದು, ನಿನ್ಗನ್ಸುತ್ತೆ 50 ವರ್ಷಕ್ಕೆ? ನಾನು ಇನ್ನೂ ಓದ್ಬೇಕು. ಮದುವೆ ಆದ್ಮೇಲೆ ಓದ್ಬೋದಲ್ಲ? ಓದ್ಬಿಟ್ ಮದ್ವೆ ಆಗ್ತೀನಿ. ಅವಾಗ ಇಂಥ ಒಳ್ಳೆ ಸಂಬಂಧ ಸಿಕ್ಕೋಲ್ಲ. ನೋಡಮ್ಮ, ನಾನೊಬ್ಬ ಗೌರ್ಮೆಂಟ್ ಸರ್ವೆಂಟ್, ಇನ್ 4 ವರ್ಷಕ್ಕೆ ರಿಟೈರ್ ಆಗ್ತೀನಿ. ನಿನ್ ಹಿಂದೆ ಇನ್ನೂ 2 ತಂಗಿಯರಿದ್ದಾರೆ, ಎಲ್ರಿಗೂ ನಾನು ಚೆನ್ನಾಗಿ ಮದುವೆ ಮಾಡ್ಕೊಡ್ಬೇಕು. ನೀನ್ ಇಷ್ಟಪಟ್ಟಾಗ ಮದುವೆ ಮಾಡೋಕೆ ನನ್ನಿಂದ ಆಗೋಲ್ಲ. ಇದೊಂದು ಒಳ್ಳೆ ಸಂಬಂಧ, ಹುಡುಗ ವಿದ್ಯಾವಂತ, ಮದುವೆನ ಸಿಂಪಲ್ ಆಗಿ ಮಾಡ್ಕೊಟ್ರೆ ಸಾಕು ಅಂತಿದ್ದಾರೆ, ವರದಕ್ಷಿಣೆನೆ ಬೇಡ ಅಂತಿದ್ದಾರೆ. ಇಂಥ ಅವಕಾಶ ಎಲ್ಲಿ ಸಿಗುತ್ತೆ ಹೇಳು? ಏನಪ್ಪ, ಮನಾದ್ರೂ ವರದಕ್ಷಿಣೆ ಬೇಡ ಅಂದ್ರೆ ತಕ್ಷಣ ನಿಮ್ಮ ಮಗಳನ್ನ ಅವನ ಕುತ್ತಿಗೆಗೆ ಗಂಟಾಗಿ ಓಡಿಸ್ಬಿಡ್ತೀರಾ? ನಿಮ್ಮ ಮಗಳಿಗೆ ಮದುವೆ ಮಾಡ್ಬೇಕು ಅಂತಿದ್ದೀರಾ ಇಲ್ಲ ಮಾಡ್ಬೇಕು ಅಂತಿದ್ದೀರಾ? ದಿವ್ಯಾ,